ಇತ್ತೀಚಿನ ದಿನಗಳಲ್ಲಿ ಮೈಸೂರು ನಗರಾಭಿ ಪ್ರಾಧಿಕಾರ ಮೂಡ ಪ್ರತಿನಿತ್ಯ ರಾಜ್ಯ ಮಟ್ಟದಲ್ಲಿ ಭಾಳಷ್ಟು ಸುದ್ದಿಯಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಅದು ಯಾರೇ ಇರಲಿ, ನಾವೆಲ್ಲರೂ ಕೂಡ ಹಿಂದಿನವರು, ಕೆಂಗೇಗೌಡರು, ಡಿ ಮಾದೇಗೌಡರು, ಕೆಂಪೇಗೌಡರು, ಸೂರ್ಯನಾರಾಯಣರಾವ್ ಅವರು, ಭಾಳಷ್ಟು ಜನ ಹಿರಿಯರು ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಏನು ಮೂಡಾದಿಂದ ಸುಮಾರು ಒಂದು ವರ್ಷದಿಂದ ಯಾವುದೇ ಮೀಟಿಂಗ್ಗಳು ಕೂಡ ನಡೆಯದೆ ಅನಧಿಕೃತವಾಗಿ ಇಲ್ಲೀಗಲ್ಲಾಗಿ ನಿವೇಶನಗಳ ಹಂಚಿಕೆ ಆಗಿದೆ ಅಂಥೇಳಿ ಇಡಿ ತನಿಖೆ ನಡೀತಾ ಇದೆ, ಲೋಕಾಯುಕ್ತ ತನಿಖೆ ನಡೀತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಬಂದು ಲೋಕಾಯುಕ್ತದಲ್ಲಿ 2 ಗಂಟೆಗಳ ಕಾಲ ಅವರು ಹೇಳಿಕೆ ಕೊಟ್ಟು ಹೋಗಿದ್ದಾರೆ. ಇದೆಲ್ಲವನ್ನು ಕೂಡ ಗಮನಿಸಿದ್ದೀನಿ. ಆದರೆ ಇವತ್ತು ನೂತನವಾಗಿ ಇದ್ದಂಥ ಮರಿಗೌಡರನ್ನು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಮೈಸೂರು ಜಿಲ್ಲಾಧಿಕಾರಿಗಳು ಇವತ್ತು ಅಧ್ಯಕ್ಷರಾಗಿ ಮೈಸೂರು ಜನತೆಯ ಒಂದು ಧ್ವನಿ. ಒಂದು ವರ್ಷದಿಂದ ನಾವ್ಯಾರು ಕೂಡ ಲೇಔಟ್ಗಳು ಮಾಡ್ತಕ್ಕಂಥ ಜಾಗದಲ್ಲಿ ಪ್ಲ್ಯಾನ್ ಅಪ್ರೂವಲ್ ಆಗ್ತಾ ಇಲ್ಲ, ನಮಗೆ ಸೈಟ್ ಸಿಗ್ತಾ ಇಲ್ಲ, ಪ್ರೈವೇಟಲ್ಲಿ ಇಲ್ಲಿ ಯಾವುದೇ ಕೆಲಸಗಳಾಗದೇ ಇರೋದ್ರಿಂದ ಸೈಟ್ಗಳ ಬೆಲೆ ಗಗನಕ್ಕೇರಿದೆ. ಅದಕ್ಕೋಸ್ಕರ ಕೂಡಲೇ ಸಭೆ ಕರೀಬೇಕು ಅಂತೇಳಿ ಭಾಳಷ್ಟು ಜನರ ಒತ್ತಾಯದ ಮೇರೆಗೆ ಜಿಲ್ಲಾಧಿಕಾರಿಗಳು ಅಧಿಕಾರವನ್ನು ವಹಿಸಿಕೊಂಡ ನಂತರ ಪ್ರಥಮ ಸಭೆಯನ್ನು ಕರೆದಿದ್ದಾರೆ. ಅವರು ನಮಗೆ ಮೀಟಿಂಗ್ ನೋಟಿಸ್ ಕಳಿಸಿದಾಗ ನಾನು ಕೇಳಿದೆ ಅವ್ರಿಗೆ, ಈಗ ಯಾವುದಾದ್ರು ಬರ್ತಾ ಇದ್ದಾರಲ್ಲ ಸಬ್ಜೆಕ್ಟ್ಗಳೆಲ್ಲ ತಗೊಳ್ತೀರಾ ಏನು ಅಂತ. ಹಿಂದೆ ಮಾಡಿರ್ತಕ್ಕಂಥ ಮೀಟಿಂಗು ಅದು ದಾಖಲಾತಿಯಾಗಿ ಅಪ್ರೂವಲ್ ಆಗಿಲ್ಲ, ಹಿಂದಿನ ಆಯುಕ್ತರು ಸಹಿ ಮಾಡಿಲ್ಲ, ಈ ಎಲ್ಲ ಕಾರಣಗಳಿಂದ ಹಿಂದೆ ಮೀಟಿಂಗಲ್ಲಿ ಯಾವ ಸಬ್ಜೆಕ್ಟ್ ಇದ್ದೋ ಅದನ್ನು ಇವತ್ತಿಟ್ಟು ಕಾನೂನುಬದ್ಧವಾಗಿರ್ತಕ್ಕಂಥದ್ದಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳಿದಾಗ, ಭಾಳ ಒಂದು ವರ್ಷದಿಂದ ಕಾನೂನುಬದ್ಧವಾಗಿರ್ತಕ್ಕಂಥವ್ರು ಕಾಯ್ತಾ ಇದ್ದಾರಲ್ಲ ಅದಕ್ಕೆಲ್ಲ ಇನ್ನೊಂದು ವರ್ಷ ಬೇಕಾ ನಿಮಗೆ ಅಂತ ಹೇಳಿದಾಗ, ಇಲ್ಲ ಈ ತಿಂಗಳಲ್ಲೇ ಮತ್ತೊಂದು ಸಭೆ ಕರೆದು ಹಾಲಿ ಬಂದಿರತಕ್ಕಂಥವನ್ನೆಲ್ಲ ಕೂಡ ಮತ್ತೊಂದು ಸಭೆ ಕರೆದು ತೀರ್ಮಾನ ಮಾಡ್ತೇನೆ ಮಾಡೋಣ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ.